ಎಲ್ಲರಿಗೂ ನಮಸ್ಕಾರ. ಚಿನ್ನಾಭರಣದ ಪ್ರಿಯರಿಗೆ ಶುಭವಾರ್ತೆ. ಕೊರೋನಾ ಮಹಾಮಾರಿಯಿಂದಾಗಿ ಕಂಡು ಕೇಳರಿಯದ ರೀತಿಯಲ್ಲಿ ಚಿನ್ನದ ಬೆಲೆ ಗಗನಕ್ಕೇರಿತ್ತು. ಇನ್ನು ಜನಸಾಮಾನ್ಯರಿಗೆ ಎದೆಯಲ್ಲಿ ನಡುಕು ಹುಟ್ಟಿಸಿದ ಚಿನ್ನದ ಬೆಲೆ ಈಗ ದಿಢೀರ್ ಇಳಿಮುಖ ಕಾಣಲು ಶುರುವಾಗಿದೆ. ಇನ್ನು ಬಂಗಾರದ ಬೆಲೆಯು ಏರಲು ಕಾರಣವಾದರೇನು, ಈಗ ಇಳಿಮುಖವಾಗ್ತಿರೋದಕ್ಕೆ ಕಾರಣ ಏನು, ಎರಡು ಮೂರು ತಿಂಗಳಲ್ಲಿ ಎಷ್ಟು ಇಳಿಕೆಯಾಗಿದೆ, ಇದರ ಬಗ್ಗೆ ಒಂದು ಅಭಿಕೆ ಆನಂದ್ ಸಂಪೂರ್ಣವಾದಂತಹ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾನೆ. ಈ ಎಲ್ಲ ಮಾಹಿತಿಯನ್ನು ತಿಳಿಯಬೇಕಾದ್ರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನಿಮಗೆ ಚಿನ್ನದ ಬೆಲೆ ಇಳಿದಿರೋದು ಖುಷಿಯಾಗಿದ್ದು ಮತ್ತಷ್ಟು ಇಳಿಯಲಿ ಅಂತ ನೀವು ಕೂಡ ಬಯಸೋದಾದರೆ ತಪ್ಪದೇ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಪ್ರಕಾರ ಚಿನ್ನದ ಬೆಲೆ ಒಂದು ಗ್ರಾಮ್ಗೆ ಎಷ್ಟಾದರೆ ನಿಮಗೆ ಖುಷಿಯಾಗುತ್ತೆ ಅನ್ನೋದನ್ನು ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ನ ಮೂಲಕ ತಿಳಿಸಿಕೊಡಿ. ಸುಮಾರು 3-4 ವರ್ಷಗಳಿಂದ ಚಿನ್ನದ ಬೆಲೆ 2,500 ರೂಪಾಯಿಯಿಂದ 3,500 ನಡುವಲ್ಲೇ ಓಡಾಡ್ತಾ ಇತ್ತು. ಆದರೆ ಈ ಲಾಕ್ಡೌನ್ ಶುರುವಾದ ಬೆನ್ನಲ್ಲೇ 1 ಗ್ರಾಮ್ಗೆ 5,500 ರೂಪಾಯಿಯಷ್ಟು ದಾಟಿತ್ತು. ಇನ್ನು ಕೆಲವರಂತೂ ಬಂಗಾರದ ಬೆಲೆ ಇದೇ ರೀತಿ ಏರುತ್ತಾ ಹೋದರೆ ನವೆಂಬರ್ನಲ್ಲಿ 10 ಗ್ರಾಮ್ಗೆ 70,000 ರೂಪಾಯಿ ದಾಟಲಿದೆ ಎಂದು ಭಾವಿಸಿದರು. ಅದಕ್ಕೆ ಶ್ರೀಮಂತರು ಮಾತ್ರವಲ್ಲದೆ ಮಧ್ಯಮ ವರ್ಗದವರು ಕೂಡ ಸಾಲ ಮಾಡಿಯಾದರೂ ಚಿನ್ನದ ಮೇಲೆ ಬಂಡವಾಳವನ್ನು ಹಾಕುತ್ತಿದ್ದಾರೆ. ಎಷ್ಟರ ಮಟ್ಟಿಗೆ ಎಂದರೆ 22 ಕ್ಯಾರೆಟ್ನ 10 ಗ್ರಾಮ್ನ ಒಡವೆ ಚಿನ್ನ 4 ದಿನಕ್ಕೆ 2,500 ರೂಪಾಯಿ ಇಳಿದಿದೆ ಮತ್ತು ಇವತ್ತಿನ 10 ಗ್ರಾಮ್ ಚಿನ್ನದ ಬೆಲೆ 46,200 ರೂಪಾಯಿ ಆಗಿದೆ. ಆದರೆ 1 ಗ್ರಾಮ್ಗೆ 4,620 ರೂಪಾಯಿ ಆಗಿದೆ. ಇದರ ಜೊತೆಗೆ ದೀಪಾವಳಿ ಹಬ್ಬವಿರುವುದರಿಂದ ಹಲವು ಅಂಗಡಿಗಳು ಮೇಕಿಂಗ್ ಮತ್ತು ವೆಸ್ಟೇಜ್ಗಳಲ್ಲಿ 50% ಆಫರ್ಗಳನ್ನು ಕೂಡ ಕೊಡ್ತಾ ಇದೆ. ಇನ್ನು ಅಭಿಜ್ಞಾನಂದ್ ಹೇಳುವ ಪ್ರಕಾರ ನೋಡ್ತಾ ಹೋಗೋದಾದ್ರೆ 2021 ಪ್ರಾರಂಭದಲ್ಲಿ ಚಿನ್ನದ ಬೆಲೆ ಮತ್ತಷ್ಟು ಇಳಿಕೆಯಾಗಲಿದೆ ಎಂದು ಭವಿಷ್ಯವನ್ನ ನುಡಿದಿದ್ದಾರೆ. ಅಂದರೆ ಈ ಹಿಂದಿನ ಬೆಲೆ 3,500 ರೂಪಾಯಿ ಆಗಿದ್ದು 4,000 ರೂಗೆ ಇಳಿಯಲಿದೆ ಎಂದು ಹಲವು ಜ್ಯೋತಿಷ್ಯ ನಿಪುಣರು ಮತ್ತು ಆರ್ಥಿಕ ತಜ್ಞರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಅಭಿಜ್ಞ ಅವರು ಹಲವು ಭವಿಷ್ಯಗಳು ಇಲ್ಲಿಯವರೆಗೂ ಕೂಡ ನಿಜವಾಗಿದ್ದು ಈ ವಿಷಯದಲ್ಲೂ ನಿಜ ಆಗುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. ನೀವೇನಾದರೂ ಹಬ್ಬಗಳಿಗೆ ಅಥವಾ ಮದುವೆ ಸಮಾರಂಭಗಳಿಗೆ ಲಾಕ್ಡೌನ್ ಅಥವಾ ಬೆಲೆ ಏರಿಕೆ ಆದಾಗಿನಿಂದ ಚಿನ್ನವನ್ನ ಖರೀದಿ ಮಾಡಿದ್ರಾ, ಎಸ್ ಆರ್ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿಕೊಡಿ. ಧನ್ಯವಾದಗಳು.